ओम शांति। नानु आत्मा निरंतर अतींद्रिय सुखद अनुभवन्नु माडुत्तिरुवा श्रेष्ठ आत्मनागितेने परमात्म तंदे ಈ ಸಂಗಮ ಯುಗದಲ್ಲಿ ಇಂದ್ರಿಯಾತೀತವಾದ ಅತೀಂದ್ರಿಯ ಸುಖದ ಅನುಭವವನ್ನು ನನಗೆ ಮಾಡಿಸಿದ್ದಾರೆ. ಜನ್ಮ ಜನ್ಮಾಂತರದಿಂದ ದುಃಖಿ ಆತ್ಮನಾಗಿದ್ದ ನಾನು ಈ ಸಂಗಮ ಯುಗದಲ್ಲಿ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುತ್ತಾ ದುಃಖದಿಂದ ಮುಕ್ತನಾಗಿದ್ದೇನೆ. ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುವುದಕ್ಕೋಸ್ಕರ ನಾನು ಆತ್ಮ ಏಕಾಂತವಾಸಿಯಾಗಿದ್ದೇನೆ. ಯೋಗಿ ಆತ್ಮನಾದ ನಾನು ಜಗತ್ತಿನ ಶಬ್ದದಿಂದ ದೂರ ಆಗಿ ದೇಹದಾರಿಗಳ ಸಂಘದಿಂದ ದೂರ ಆಗಿ ಏಕಾಂತದಲ್ಲಿ ಕುಳಿತು ಜಗತ್ತಿನ ಸರ್ವ ಪ್ರಕಾರದ ಆಕರ್ಷಣೆಯಿಂದ ಮುಕ್ತನಾಗಿ ಅಂತರ್ಮುಖತೆಯ ಅನುಭವವನ್ನು ಮಾಡುತ್ತಿದ್ದೇನೆ. ನಾನು ಆತ್ಮ ಏಕಾಂತದಲ್ಲಿ ಕುಳಿತು ಜಗತ್ತಿನ ಅಶಾಂತಿಯಿಂದ ಮುಕ್ತನಾಗಿ ಬಾಹರ್ಮುಖತೆಯಿಂದ ಮುಕ್ತನಾಗಿ ಅಂತರ್ಮುಖತೆಯ ಸ್ಥಿತಿಯಲ್ಲಿ ಸ್ಥಿತನಾಗಿ ಆಂತರ್ಯದಲ್ಲಿ ಸ್ವಯಂ ನೋಡಿಕೊಳ್ಳುತ್ತಿದ್ದೇನೆ. ಅಂತರ್ಮುಖಿ ಆಗಿರುವ ಆತ್ಮ ಜ್ಯೋತಿಯಾದ ನಾನು ಅಂತರ್ಚಕ್ಷುವಿನಿಂದ ಸ್ವಯಂನ ದರ್ಶನವನ್ನು ಮಾಡಿಕೊಳ್ಳುತ್ತಿದ್ದೇನೆ. ನಾನು ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ಪ್ರಕಾಶ ಸ್ವರೂಪ ಆತ್ಮನಾಗಿದ್ದೇನೆ. ಅಂತರ್ಚಕ್ಷುವಿನಿಂದ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಸ್ವಯಂನ ದರ್ಶನವನ್ನು ಮಾಡಿಕೊಂಡು ಅತೀಂದ್ರಿಯ ಸುಖದ ಅನುಭವ ಮಾಡುತ್ತಿದ್ದೇನೆ. ಆತ್ಮದ ದರ್ಶನದ ಮೂಲಕ
ಇಂದ್ರಿಯಾತೀತವಾದ ಅತೀಂದ್ರಿಯ ಸುಖದ ಅನುಭವ ನನಗೆ ಆಗುತ್ತಿದೆ. ಆತ್ಮ ಜ್ಯೋತಿಯಾದ ನಾನು ಅತೀಂದ್ರಿಯ ಸುಖದ ಅನುಭವದಲ್ಲಿ ತಲ್ಲೀನ ಆಗುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನನಾಗಿ ಜ್ಯೋತಿಯ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಆತ್ಮ ಜ್ಯೋತಿಯಾದ ನಾನು ದೇಹದ ಬಂಧನದಿಂದ ಮುಕ್ತನಾಗಿದ್ದೇನೆ. ಕರ್ಮೇಂದ್ರಿಯಗಳ ಬಂಧನದಿಂದ ಮುಕ್ತನಾಗಿ ಇಂದ್ರಿಯದ ಸುಖದ ಆಕರ್ಷಣೆಯಿಂದ ದೂರ ಆಗಿ ಜ್ಯೋತಿ ರೂಪದಲ್ಲಿ ಮೇಲೆ ಹಾರುತ್ತಿರುವ ನನಗೆ ಇಂದ್ರಿಯಾತೀತವಾದ ಅತೀಂದ್ರಿಯ ಸುಖದ ಅನುಭವವಾಗುತ್ತಿದೆ. ನಾನು ಆತ್ಮ, ಜಗತ್ತಿನ ದುಃಖ ದಿಂದ ಮುಕ್ತನಾಗಿ ಸಂಪೂರ್ಣ ಸ್ವತಂತ್ರ ಸ್ಥಿತಿಯ ಅನುಭವವನ್ನು ಮಾಡುತ್ತ ನನ್ನ ನಿಜ ಮನೆಯಾದ ಪರಮಧಾಮವನ್ನು ತಲುಪಿದ್ದೇನೆ. ನನ್ನ ನಿಜ ಮನೆಯಾದ ಪರಮಧಾಮದಲ್ಲಿ ಆತ್ಮ ಜ್ಯೋತಿಯಾದ ನಾನು ನನ್ನ ನಿಜ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ. ನಾನು ಆತ್ಮ, ಸುಖ ಸ್ವರೂಪನಾಗಿದ್ದೇನೆ. ಆತ್ಮ ಜ್ಯೋತಿಯಾದ ನನ್ನಲ್ಲಿ ಅಪಾರ ಅದ್ಭುತವಾದ ಸುಖ ಅಡಗಿದೆ. ಸುಖ ಸ್ವರೂಪ ಆತ್ಮನಾದ ನಾನು ದುಃಖದ ಜಗತ್ತಿನ ದುಃಖದಿಂದ ಮುಕ್ತನಾಗಿ ಅತೀಂದ್ರಿಯ ಸುಖದ ಅನುಭವದಲ್ಲಿ ತಲ್ಲೀನನಾಗಿದ್ದೇನೆ. ನಾನು ಆತ್ಮ,
ಪರಮಧಾಮದಲ್ಲಿ ಸುಖದ ಸಾಗರನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿದ್ದೇನೆ. ಸುಖದ ಸಾಗರನ ಸಮೀಪದಲ್ಲಿ ನನಗೆ ಅಪಾರ ಸುಖದ ಅನುಭವವಾಗುತ್ತಿದೆ. ಸುಖದ ಸಾಗರನಾದ ಪರಮಾತ್ಮ ತಂದೆಯ ಸುಖದ ಕಿರಣಗಳಲ್ಲಿ ಸಮಾವೇಶ ಆಗಿ ದುಃಖದಿಂದ ಮುಕ್ತ ಆಗಿರುವ ಸುಖ ಸ್ವರೂಪ ಆತ್ಮ ನಾನು. ಸುಖದ ಸಾಗರನಲ್ಲಿ ಸಮಾವೇಶ ಆಗಿ ಇಂದ್ರಿಯಾತೀತವಾದ ಶಾಶ್ವತವಾದ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುತ್ತಿರುವ ಸುಖ ಸ್ವರೂಪ ಆತ್ಮ ನಾನಾಗಿದ್ದೇನೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರನ ಜ್ಞಾನದ ಕಿರಣಗಳಲ್ಲಿ ಸಮಾವೇಶ ಆಗಿ ಅಜ್ಞಾನದ ಅಂಧಕಾರದಿಂದ ಮುಕ್ತ ಆಗಿರುವ ಜ್ಞಾನ ಸ್ವರೂಪ ಆತ್ಮ ನಾನು. ಜ್ಞಾನದ ಸಾಗರನಾದ ಪರಮಾತ್ಮ ತಂದೆಯಲ್ಲಿ ಸಮಾವೇಶ ಆಗಿ ಜ್ಞಾನದ ಸಾಗರನಾದ ಪರಮಾತ್ಮ ತಂದೆಯಿಂದ ಸಾಗರದಷ್ಟು ಜ್ಞಾನವನ್ನು ಪಡೆದುಕೊಂಡು ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುತ್ತಿರುವ ಶ್ರೇಷ್ಠ ಆತ್ಮ ನಾನು. ಜ್ಞಾನದ ಸಾಗರನಲ್ಲಿ ಸಮಾವೇಶ ಆಗಿ ಜ್ಞಾನ
ಜ್ಞಾನ ಸಾಗರನ ಆಳದಲ್ಲಿ ಅಪಾರ ಜ್ಞಾನದ ರತ್ನವನ್ನು ಪ್ರಾಪ್ತಿ ಮಾಡಿಕೊಂಡು ಸರ್ವ ಪ್ರಾಪ್ತಿಗಳಿಂದ ಸಂಪನ್ನ ಆಗಿರುವ ಅತೀಂದ್ರಿಯ ಸುಖದಲ್ಲಿ ಸಮಾವೇಶ ಆಗಿರುವ ಜ್ಞಾನ ಸ್ವರೂಪ ಆತ್ಮ ನಾನಾಗಿದ್ದೇನೆ ಅತೀಂದ್ರಿಯ ಸುಖದ ಅನುಭವ ಮಾಡುತ್ತಿರುವ ಜ್ಞಾನ ಸ್ವರೂಪ ಆತ್ಮನಾದ ನಾನು ಜ್ಞಾನದ ಸಾಗರನಾದ ಪರಮಾತ್ಮ ತಂದೆಯ ಜೊತೆ ಪರಮಧಾಮದಿಂದ ಸೂಕ್ಷ್ಮ ಲೋಕಕ್ಕೆ ಬರುತ್ತಿದ್ದೇನೆ ಸೂಕ್ಷ್ಮ ವತನದಲ್ಲಿ ನಾನು ಆತ್ಮ ನನ್ನ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡಿದ್ದೇನೆ ಸೂಕ್ಷ್ಮ ದೇವತೆಯಾದ ನಾನು ನನ್ನ ಸಮ್ಮುಖದಲ್ಲಿ ಸದಾ ಅತೀಂದ್ರಿಯ ಸುಖದಲ್ಲಿ ತಲ್ಲೀನ ಆಗಿರುವ ಬ್ರಹ್ಮ ತಂದೆಯನ್ನು ನೋಡುತ್ತಿದ್ದೇನೆ ನಾನೀಗ ಬ್ರಹ್ಮ ತಂದೆಯ ಸಮಾನ ನಿರಂತರ ಅತೀಂದ್ರಿಯ ಸುಖದ ಅನುಭವ ಮಾಡಬೇಕು ಅತೀಂದ್ರಿಯ ಸುಖದಲ್ಲಿ ಸ್ಥಿತ ಆಗಿರುವ ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ ಪರಮಾತ್ಮ ತಂದೆ ಸ್ವಯಂ ಪ್ರೀತಿಯ ಸಾಗರ ಆಗಿ ಪ್ರೀತಿಯಿಂದ ನನಗೆ ದೃಷ್ಟಿಯನ್ನು ನೀಡುತ್ತಿದ್ದಾರೆ ಪರಮಾತ್ಮ ತಂದೆಯಿಂದ ಪ್ರೀತಿಯ ದೃಷ್ಟಿಯನ್ನು ಪಡೆಯುತ್ತ ಪ್ರೀತಿಯ ಸಾಗರನಲ್ಲಿ ಸಮಾವೇಶ ಆಗಿರುವ ನಾನು ಆತ್ಮ ಪ್ರೀತಿಯ ಸಾಗರನ ಸಾಗರದಷ್ಟು ಪ್ರೀತಿಗೆ ಆಕರ್ಷಿತ ಆಗಿ ಪ್ರೀತಿಯ ಸಾಗರನಾದ ಪರಮಾತ್ಮ
ಆತ್ಮ ತಂದೆಯ ಮಡಿಲಿನಲ್ಲಿ ಸಣ್ಣ ಮಗುವಾಗಿ ಕುಳಿತಿದ್ದೇನೆ ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆಯ ಪ್ರೀತಿಯ ಮಡಿಲು ನನಗೆ ಪ್ರಾಪ್ತಿಯಾಗಿದೆ ಜಗತ್ತಿನ ಸರ್ವ ಆತ್ಮರು ಪರಮಾತ್ಮ ತಂದೆಯ ಒಂದು ಕ್ಷಣದ ಪ್ರೀತಿಯ ದೃಷ್ಟಿಗೋಸ್ಕರ ಚಡಪಡಿಸುತ್ತಿದ್ದಾರೆ ಸೂಕ್ಷ್ಮ ದೇವತೆಯಾದ ನಾನು ಪರಮಾತ್ಮ ತಂದೆಯ ಪ್ರೀತಿಯ ಮಡಿಲಿನಲ್ಲಿ ಕುಳಿತುಕೊಳ್ಳಲು ಅಧಿಕಾರಿಯಾಗಿದ್ದೇನೆ ಪರಮಾತ್ಮನ ಮಡಿಲಿನಲ್ಲಿ ಕುಳಿತಿರುವ ಸೂಕ್ಷ್ಮ ದೇವತೆಯಾದ ನನಗೆ ಪರಮಾತ್ಮನ ಮಡಿಲಿನಲ್ಲಿ ಸಾಗರದಷ್ಟು ಪ್ರೀತಿ ಪ್ರಾಪ್ತಿಯಾಗುತ್ತಿದೆ ಸ್ವಯಂ ಪ್ರೀತಿಯ ಸಾಗರ ತಂದೆ ತಮ್ಮ ಪ್ರೀತಿಯ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ನನಗೆ ಸಾಗರದಷ್ಟು ಪ್ರೀತಿಯನ್ನು ನೀಡುತ್ತಿದ್ದಾರೆ ಪ್ರೀತಿಯ ಸಾಗರನ ಪ್ರೀತಿಯ ಕಿರಣಗಳಲ್ಲಿ ಸಮಾವೇಶ ಆಗಿ ಇಂದ್ರಿಯಾತೀತವಾದ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುತ್ತಿರುವ ನಾನು ಆತ್ಮ ಪ್ರೀತಿಯ ಸಾಗರನಲ್ಲಿ ತಲ್ಲೀನ ಆಗಿ ಜಗತ್ತನ್ನೇ ಮರೆತಿದ್ದೇನೆ ಬಾಪ್ ದಾದ ತಮ್ಮ ಪ್ರೀತಿಯ ಮಗುವಾದ ನನ್ನನ್ನು ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಕೂರಿಸಿ ಆಟ ಆಡಿಸುತ್ತಿದ್ದಾರೆ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಕುಳಿತು ಪರಮಾತ್ಮ ತಮ್ಮ ತಂದೆಯ ಜೊತೆ ಆಟ ಆಡುತ್ತಿರುವ ಸೂಕ್ಷ್ಮ ದೇವತೆಯಾದ ನಾನು ದುಃಖದಿಂದ ಮುಕ್ತ ಆಗಿ ಅತೀಂದ್ರಿಯ ಸುಖದಲ್ಲಿ ಸಮಾವೇಶ ಆಗಿದ್ದೇನೆ ಪರಮಾತ್ಮ ತಂದೆ ಸುಖದ ಸಾಗರ ಆಗಿದ್ದಾರೆ
ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ಪವಿತ್ರತೆಯ ಸಾಗರ ಆಗಿದ್ದಾರೆ. ಶಕ್ತಿಗಳ ಸಾಗರ ಆಗಿದ್ದಾರೆ. ಗುಣಗಳ ಸಾಗರ ಆಗಿದ್ದಾರೆ. ಸಾಗರನಾದ ಪರಮಾತ್ಮ ತಂದೆಯೇ ನನ್ನ ಸಂಸಾರ ಆಗಿದ್ದಾರೆ. ಶಾಂತಿಯ ಸಾಗರನಾದ ಪರಮಾತ್ಮ ತಂದೆಯನ್ನು ನನ್ನ ಸಂಸಾರವನ್ನಾಗಿ ಮಾಡಿಕೊಂಡು ಶಾಂತಿಯ ಸಾಗರನಲ್ಲಿ ಸಮಾವೇಶ ಆಗಿ ಅಶಾಂತಿಯಿಂದ ಮುಕ್ತ ಆಗಿ ಅತೀಂದ್ರಿಯ ಸುಖದ ಅನುಭವದಲ್ಲಿ ತಲ್ಲೀನ ಆಗಿದ್ದೇನೆ. ಶಕ್ತಿಗಳ ಸಾಗರನಾದ ಪರಮಾತ್ಮ ತಂದೆಯಲ್ಲಿ ಸಮಾವೇಶ ಆಗಿ ಸಾಗರದಷ್ಟು ಶಕ್ತಿಯನ್ನು ಪರಮಾತ್ಮ ತಂದೆಯಿಂದ ಪಡೆದುಕೊಂಡು ಶಕ್ತಿಯ ಸಾಗರನನ್ನೇ ಸಂಸಾರವನ್ನಾಗಿ ಮಾಡಿಕೊಂಡು ಸದಾ ಶಕ್ತಿಯ ಸಾಗರನಾದ ಶಿವತಂದೆಯ ಜೊತೆಗೆ ಕಂಬೈಂಡ್ ಆಗಿರುವ ಶಿವಶಕ್ತಿಯಾದ ನಾನು ಪರಮಾತ್ಮ ತಂದೆಯ ಜೊತೆ ಕಂಬೈಂಡ್ ಸ್ಥಿತಿಯ ಅನುಭವವನ್ನು ಮಾಡುತ್ತಾ ಅತೀಂದ್ರಿಯ ಸುಖದ ಅನುಭವದಲ್ಲಿ ತಲ್ಲೀನ ಆಗಿದ್ದೇನೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯಲ್ಲಿ ಸಮಾವೇಶ ಆಗಿ ಪವಿತ್ರತೆಯ ಸಾಗರನಲ್ಲಿ ತಲ್ಲೀನ ಆಗಿ ಪವಿತ್ರತೆಯ ಸಾಗರನನ್ನೇ ಸಂಸಾರವನ್ನಾಗಿ ಮಾಡಿಕೊಂಡು ಸಾಗರದಷ್ಟು ಪವಿತ್ರತೆಯ ಶಕ್ತಿಯನ್ನು ಪರಮಾತ್ಮ ತಂದೆಯಿಂದ ಪಡೆದು ಬ್ರಹ್ಮ ತಂದೆಯ ಸಮಾನ ಸಂಪೂರ್ಣ ಪವಿತ್ರ ಆತ್ಮನಾದ ನಾನು ಬ್ರಹ್ಮ ತಂದೆಯ ಸಮಾನ ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಕುಳಿತು ಇಂದ್ರಿಯಾತೀತವಾದ
ಶಾಶ್ವತವಾದ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುತ್ತಿದ್ದೇನೆ. ಪರಮಾತ್ಮ ತಂದೆಯನ್ನೇ ಸಂಸಾರವನ್ನಾಗಿ ಮಾಡಿಕೊಂಡಿರುವ ನನಗೆ ಪರಮಾತ್ಮ ತಂದೆಯ ಸಂಸಾರದಲ್ಲಿ ಪ್ರತಿಕ್ಷಣ ಅತೀಂದ್ರಿಯ ಸುಖದ ಅನುಭವವಾಗುತ್ತಿದೆ. ಸದಾ ಜ್ಞಾನ ಸಾಗರನಲ್ಲಿ ಸಮಾವೇಶ ಆಗಿ ಅತೀಂದ್ರಿಯ ಸುಖದ ಅನುಭವದಲ್ಲಿ ತಲ್ಲೀನ ಆಗಿರುವ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಓಂ ಶಾಂತಿ.